11ರಿಂದ ಯೆಹೋವನು ಹೀಗನ್ನುತ್ತಾನೆ, ಲೆಕ್ಕವಿಲ್ಲದ ನಿಮ್ಮ ಯಜ್ಞಗಳು ನನಗೇಕೆ? ಟಗರುಗಳ ಸರ್ವಾಂಗ ಹೋಮ, ಪುಷ್ಟಪಶುಗಳ ಕೊಬ್ಬು ಇದೆಲ್ಲ ನನಗೆ ಸಾಕಾಯಿತು. ಹೋರಿ ಕುರಿ ಹೋತಗಳ ರಕ್ತಕ್ಕೆ ನಾನು ಒಲಿಯೇನು? ನನ್ನನ್ನು ಹೊಲಿಸ್ಕೋಬೇಕಂತ ಇದೆಯಾ ನೀನು ಮನುಷ್ಯ? ತಾಯಿ ಅಮ್ಮ ಅಕ್ಕ, ದೇವರನ್ನು ಹೊಲಿಸ್ಕೋಬೇಕಂತ ಇದೆಯಾ? ಹಾಗಾದ್ರೆ ಪಾಪ ವಿಮೋಚನೆಯಿಂದ ವಿಮುಕ್ತಿ ಪಡಿಬೇಕು. ಅಂದ್ರೆ ಉಚಿತಾರ್ಥವರ ನಾನು ಪಾಪಿ ಅಂತ ಒಪ್ಪಿಕೊಂಡು ಪ್ರಭು ಆದಂತ ಯೇಸು ಕ್ರಿಸ್ತನ ಬಳಿಗೆ ಬಂದು ಯಾರ ಮುಂದೆನೂ ಬೇಕಾಗಿಲ್ಲ. ದೇವರು ಹೃದಯ ನೋಡುವಾತನು, ಅಂತರಂಗ ನೋಡುವಾತನು. ಕುರಿ ಹೋತಗಳಿಗೆ ಒಲಿಯದಂತ ದೇವರು, ಇವರ ರಕ್ತಕ್ಕೆ ಒಲಿಯದಂತ ದೇವರು ನಿನ್ನ ಕಣ್ಣೀರಿಗೆ ಒಲಿದು ಬರುವವನಾಗಿದ್ದಾನೆ. ನಿನ್ನ ಪಾಪ ಹರಕೆ ಮಾಡಿ ಒಂದೇ ಒಂದು ತೊಟ್ಟು ಕಣ್ಣೀರು ಒಂದೇ ಒಂದು ತೊಟ್ಟು, ದೇವರೇ ಇಷ್ಟು ವರ್ಷ ನಾನು ದೇವರ ಅಂತ ತಿಳ್ಕೊಳ್ಳಿಲ್ಲ, ಇಷ್ಟು ವರ್ಷ ನನ್ನ ಪಾಪ ಪರಿಹಾರಕನು ಯಾರಂತ ತಿಳಿಯದೆ ನನ್ನ ತಂದೆ ತಾಯಿ ಹೇಳಿದಂಥ ಮಾರ್ಗ, ನನ್ನ ಅಜ್ಜಿ ತಾತ ಹೇಳಿದಂಥ ಮಾರ್ಗ, ಅನೇಕ ತಂದೆ ಹಾಕಿದ ಆಗಮನ ಅನ್ಕೊಂಡು ಅದರಲ್ಲೇ ನಾನು ನ್ಯಾದಾಡ್ತಾ ಒಂದು ದಿವಸ ಬಿದ್ದು ನಾನು ಭಯಂಕರವಾಗಿ ನಾನು ಮುರಿಯಲ್ಪಟ್ಟಿದ್ದೇನೆ. ನನ್ನನ್ನು ಕೈ ಮಾಡಿ ನನ್ನನ್ನು ಎತ್ತು ನನ್ನನ್ನು ನಿಲ್ಲಿಸು ದೇವರೇ, ನನ್ನ ಪಾಪವನ್ನು ನೀನು ತೊಳೆದು ನಾನು ಶುದ್ಧ ಮಾಡುವಂತ ದೇವರನ್ನು ಹೇಳ್ತಾರೆ ಗೊತ್ತಾ? 18ನೇ ವಚನ, ಬನ್ನಿರಿ ವಾದಿಸುವ ಎಂದು ಯೆಹೋವನು ಅನ್ನುತ್ತಾನೆ, ನಿಮ್ಮ ಪಾಪಗಳು ಕಡು ಕೆಂಪಾಗಿದ್ದರೂ ಹಿಮದ ಹಾಗೆ ಬಿಳುಪಾಗುವವು, ಕಿರಮಂಜಿ ಬಣ್ಣವಾಗಿದ್ದರೂ ಉಣ್ಣೆಯಂತೆ ಬೆಳ್ಳಗಾಗುವವು. ಏನ್ ಬೇರೆ ಇದು? ಭಯಂಕರ ಅಂತ ಪಾಪಿ ಆಗಿದ್ರು ಪರವಾಗಿಲ್ಲ, ಎಂಥ ದುರ್ಮಾರ್ಗಿ ಆಗಿದ್ರು ಪರವಾಗಿಲ್ಲ, ಎಂಥ ರೇಪಿಸ್ಟ್ ಆಗಿದ್ರು ಪರವಾಗಿಲ್ಲ, ಕಡೆದಾಗ ಹೇಳ್ತೇನೆ, ನೀನು ಪಶ್ಚಾತ್ತಾಪ ಪಟ್ಟು ನಾನು ಕೆಟ್ಟದ್ದು ಮಾಡಲ್ಲ ದೇವರೇ ಅಂತ ನೀನು ಬದಲಾದ್ರೆ ಖಂಡಿತ ದೇವ್ರು ನಿಮಗೆ ಮರು ಜೀವನವನ್ನು ಕೊಡ್ತಾರೆ, ಮರು ಕ್ಷಮಾಪಣೆ ಕೊಡ್ತಾರೆ ಪ್ರೇರೆ. ಯಾಕಂದ್ರೆ ದುಷ್ಟನ ಸಾವಿನಲ್ಲಿ ಆತನಿಗೆ ಸಂತೋಷವಿಲ್ಲ. ನಾನು ಅನೇಕ ಸಾರಿ ಹೇಳ್ತಾ ಇರ್ತೀನಿ ಮಾತು. ಯೆಹೆಜ್ಕೇಲನ ಪ್ರವಾದನೆ ಗ್ರಂಥ 18ನೇ 23ನೇ ವಚನ ದೇವ್ರು ಹೇಳೋಂತ ಮಾತು ಗೊತ್ತಾ? ದುಷ್ಟನಾಗಿ ನೀನು ಸತ್ತರೆ ನಡ್ಕೊಂಡು ಹೋಗ್ತೀಯ, 100% ನಡ್ಕೊಂಡು ಹೋಗ್ತೀಯ. ನೀನು ಬದಲಾಗಿ ನನ್ನ ನಾಮವನ್ನು ಅನೇಕ ಕಡೆ ಹೇಳೋದು. ನೀನು ಬದಲಾಯಿಸಿದ್ದೆ ಯಾರು? ಇನ್ಸ್ಪೆಕ್ಟರ್ ಬದಲಾಯಿಸ್ತಾರ, ಡಾಕ್ಟರ್ ಬದಲಾಯಿಸ್ತಾರೆ, ನಿಮ್ಮ ಮನೆಯವ್ರು ಬದಲಾಯಿಸ್ತಾರ, ಹೇಳೋದು ಪರವಾಗಿಲ್ಲ, ಅವ್ರು ಬದಲಾಯಿಸ್ತಾರೆ. ಯಾರ ಕೈಯಿಂದಲೂ ಆಗದಿರುವಂಥ ಕಾರ್ಯ ದೇವರಿಂದ ಆಗುತ್ತೆ. ಆತನ ನಾಮ ಖಂಡಿತ ನಾನು ಘನಪಡಿಸ್ತಾರೆ. ಒಂದು ದಿವಸ ನನ್ನ ಜೀವನ ಬೇರೆ, ಯಾರಿಂದಲೂ ಬದಲಾಯಿಸಲಾಗದಂಥ ಚೇತನನು ಅಂತ ನನ್ನನ್ನು ಬದಲಾಯಿಸಿದ್ದು ಯೇಸು ಕ್ರಿಸ್ತನ ಮಾತುಗಳು. ನಿಜ ಬೇರೆ. ಕಣ್ಮುಚ್ಚೋಣ, ಪ್ರಾರ್ಥನೆ ಮಾಡಿಕೊಂಡು ಈ ದಿನದ ಭಾಗವನ್ನು ಮುಗಿಸ್ತಾನೆ.